ಬೆಳಗಾವಿಯಲ್ಲಿ ನಿಲ್ತಾ ಇಲ್ಲ ರಾಯಣ್ಣ ಪ್ರತಿಮೆ ವಾರ್ ಪೀರಣವಾಡಿಯಲ್ಲಿ ಮೂರ್ತಿ ಸ್ಥಾಪನೆಗೆ ಹೆಚ್ಚಿದ ಒತ್ತಡ ವಿವಿಧ ಸಂಘಟನೆಗಳಿಂದ ಬೆಳಗಾವಿ ಚಲೋಗೆ ಕರೆ ಇಂದು ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ರಣಧೀರ ಪಡೆ ರಾಯಣ್ಣ ಯುವ ಗರ್ಜನೆಯಿಂದ ಪ್ರೊಟೆಸ್ಟ್ ಬೆಂಗಳೂರು ಬೀದರ್ ಕೊಪ್ಪಳದಿಂದ ಕಾರ್ಯಕರ್ತರ ಆಗಮನ ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಸಾಧ್ಯತೆ ಬೆಳಗ್ಗೆ 11 ಗಂಟೆಗೆ ಸುವರ್ಣಸೌಧದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನೆ ಸಾವಿರಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಭಾಗಿಯಾಗುವ ಸಾಧ್ಯತೆ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ವಿವಾದ ಭುಗಿಲೆದ್ದ ಹಿನ್ನೆಲೆ ಬೆಳಗ್ಗೆ 11 ಕ್ಕೆ ಸಭೆ ಕರೆದ ಉಸ್ತುವಾರಿ ಸಚಿವ ರಮೇಶ್ ಜಾರಕಿಹೊಳಿ ಹಾಲುಮತ ಸಮಾಜ ಸೇರಿದಂತೆ ವಿವಿಧ ಸಂಘಟನೆಗಳೊಂದಿಗೆ ಸಭೆ ಬೆಳಗಾವಿಯ ನ್ಯೂ ಸರ್ಕ್ಯೂಟ್ ಹೌಸ್ನಲ್ಲಿ ಸಭೆ ಸಂಘಟನೆ ಮುಖಂಡರ ಜೊತೆ ಸಚಿವ ರಮೇಶ್ ಜಾರಕಿಹೊಳಿ ಚರ್ಚೆ ಬಳಿಕ ಸೂಕ್ತ ನಿರ್ಧಾರ ಅಂತ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಎಸ್ ಮಾಂತೇಶ್ ಇದರ ಬಗ್ಗೆ ಮಾಂತೇಶ್ ಈಗ ಆಗಸ್ಟ್ 15ನೇ ತಾರೀಕು ಅವರು ಹುಟ್ಟಿದ ದಿನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಇವತ್ತು ಈ ಪ್ರತಿಭಟನೆ ಫಸ್ಟ್ ಆಫ್ ಆಲ್ ಒಂದು ಕ್ಲಾರಿಟಿ ಕೊಡಿ ಆ ವಿವಾದ ಯಾಕಾಯ್ತು ಅದು ಫಸ್ಟ್ ಪ್ರಕಾಶ್ ಏನು ಬೆಳಗಾವಿ ತಾಲೂಕಿನ ಪಿರಣವಾಡಿ ಗ್ರಾಮದ ಬಳಿ ನಾಕ ಏನಿದೆ ಆ ನಾಕ ಬಳಿ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕಂತ 2018ರಿಂದಲೂ ಸಹ ವಿವಿಧ ಕನ್ನಡ ಪರ ಸಂಘಟನೆಗಳು ಒತ್ತಾಯ ಮಾಡ್ತವೆ ಯಾಕಂದ್ರೆ ಈ ಪಿರಣವಾಡಿ ನಾಕ ಬಳಿಯ ರಸ್ತೆಯಲ್ಲಿ ಒಂದು ಗೋವಾ ಮಾರ್ಗಕ್ಕೆ ತೆರಳಿದ್ರೆ ಇನ್ನೊಂದು ಖಾನಾಪುರಕ್ಕೆ ತೆರಳುತ್ತೆ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮಕ್ಕೆ ತೆರಳುತ್ತೆ ಎಲ್ಲಿ ನಂದಗಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಇದೆ ಹೀಗಾಗಿ ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ 2018ರಲ್ಲಿ ಗ್ರಾಮ ಪಂಚಾಯತಿಯಿಂದ ತರವು ಪಾಸ್ ಆಗಿತ್ತು ತರವು ಪಾಸ್ ಆಗಿ ಆಮೇಲೆ ಅಂದಿನ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಸಹ ಇಲ್ಲಿಯ ಸಂಘಟನೆಗಳು ಮನವಿ ಮಾಡಿದ್ರು ಮೊನ್ನೆ ವಿವಾದ ಯಾಕಾಯ್ತು ಹೇಳಿ ಮೊನ್ನೆ ವಿವಾದ ಅಂದ್ರೆ ಏನು ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನ ಇತ್ತು ಆಗಸ್ಟ್ 15ರಂದು ಬೆಳಿಗ್ಗೆ ಏಕಾಏಕಿ ಹಲವು ಕನ್ನಡ ಪರ ಸಂಘಟನೆಗಳು ಆ ಏನು ಮೊದಲು ನಿಗದಿ ಮಾಡಿದ ಸ್ಥಳದಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನ ತೆಗೆದುಕೊಂಡು ಬಂದು ಅಲ್ಲಿ ಪ್ರತಿಷ್ಠಾಪನೆಗೆ ಯತ್ನಿಸಿದ್ರು ಈ ವೇಳೆ ಅನುಮತಿ ಇಲ್ಲ ಅಂತ ಹೇಳಿ ಪೊಲೀಸರು ಆ ಪ್ರತಿಮೆಯನ್ನ ಜಪ್ತಿ ಮಾಡಿಕೊಂಡು ಅದಕ್ಕೆ ಅಡ್ಡಿಪಡಿಸಿದ್ರು ಈ ಹಿನ್ನೆಲೆಯಲ್ಲಿ ಪೊಲೀಸರ ವಿರುದ್ಧ ಅಂದು ವಿವಿಧ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ವು ಆ ವೇಳೆ ಲಘು ಲಾಠಿ ಪ್ರಹಾರವೂ ಆಗಿತ್ತು ಮತ್ತೆ ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ಬಿಡುಗಡೆಯೂ ಮಾಡಲಾಗಿತ್ತು ಈಗ ಅದೇ ಸ್ಥಳದಲ್ಲಿ ಪ್ರತಿಭೆಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಇಲ್ಲವಾದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಇಂದು ಬೆಳಗಾವಿ ಚಲೋಗೆ ವಿವಿಧ ಕನ್ನಡ ಪರ ಸಂಘಟನೆಗಳು ಕರೆ ನೀಡಿದ್ದು ಬೆಳಗಾವಿ ಬೆಂಗಳೂರು ಬೀದರ್ ಮತ್ತೆ ಕೊಪ್ಪಳದಿಂದ ಅಭಿಮಾನಿಗಳು ರಾಯಣ್ಣನ ಅಭಿಮಾನಿಗಳು ಬರ್ತಾ ಇದ್ದು ಬೆಳಗ್ಗೆ 11 ಗಂಟೆಗೆ ರಮೇಶ್ ಜಾರಕಿಹೊಳಿ ಅವ್ರ ಜೊತೆ ಮಾತುಕತೆಗಳು ನಡೆಯುತ್ತೆ ಇವತ್ತು. ಆದ್ರೆ ಒಂದಂತೂ ಇಡೀ ಕರ್ನಾಟಕ ಇಡೀ ಭಾರತ ಅರ್ಥ ಮಾಡ್ಕೋಬೇಕು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಅವಮಾನಿಸುವಂತ ಪ್ರಶ್ನೆ ಯಾವೊಬ್ಬನೂ ಮಾಡಬಾರದು, ಮಾಡಲಾರ. ಆದ್ರೆ ಅಚಾನಕ್ ಆಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅದಕ್ಕೆ ಅನುಮತಿ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಆದಂತ ಗಲಭೆ ಅದು ಇಲ್ಲಿ ತನಕ, ಅಂದ್ರೆ ಇಲ್ಲಿ ತನಕ ಬಂದು ನಿಂತಿದೆ. ಆದ್ರೆ ಯಾರೇ ಆಗಲಿ ರಾಯಣ್ಣನ ಪ್ರತಿಮೆ ನಿಲ್ಲಿಸುವಂಥ ಸಂದರ್ಭದಲ್ಲಿ ಹರ್ಷೋದ್ಗಾರಗಳಿಂದ ಸಂತೋಷದಿಂದ ಏನು ವಾದ್ಯಘೋಷಗಳೊಂದಿಗೆ ನಿಲ್ಲಿಸಬೇಕೇ ಹೊರತು ವಿವಾದಗಳಿಂದಲ್ಲ. ಯಾಕಂತಂದರೆ ಆತ ಕ್ರಾಂತಿ ಪುರುಷ. ಸೊ ಹಾಗಾಗಿ ಆದಷ್ಟು ಬೇಗ ಈ ಪ್ರಾಬ್ಲಮ್ಗೊಂದು ಸೊಲ್ಯೂಷನ್ ಸಿಗಲಿ, ಕನ್ನಡ ನಾಡಿನ ವೀರ ಪುರುಷನ ಪ್ರತಿಮೆ ಅನಾವರಣಗೊಳ್ಳಿ ಅಂತ ನಾವು ಕೂಡ ಆಶಿಸ್ತೀವಿ.